ಮರಾಠಿ ನಟಿ ಹಾಗೂ ಆಕೆಯ ಬಾಯ್ಫ್ರೆಂಡ್ ರಸ್ತೆ ಅಪಘಾತದಲ್ಲಿ ದುರ್ಮರಣಕ್ಕೀಡಾಗಿದ್ದಾರೆ. ಗೋವಾದ ಆರ್ಪೋರ ಗ್ರಾಮದ ಬಳಿ ಘಟನೆ ಸಂಭವಿಸಿದೆ. ಬಾಗಾ ಕ್ಯಾಲಂಗೋಟ್ ಮಾರ್ಗದ ಸೇತುವೆ ಬಳಿ ಕಾರು ಕಂದಕಕ್ಕೆ ಉರುಳಿ ಬಿದ್ದಿದೆ. ಪರಿಣಾಮ ನಟಿ ಹಾಗೂ ಆಕೆಯ ಸ್ನೇಹಿತ ಸಾವನ್ನಪ್ಪಿದ್ದಾರೆ. ಮೃತ ನಟಿಯನ್ನ ಐಶ್ವರಿ ದೇಶಪಾಂಡೆ ಹಾಗೂ ಆಕೆಯ ಸ್ನೇಹಿತ ಶುಭಂ ಎಂದು ಗುರುತಿಸಲಾಗಿದೆ. ನಟಿ ಐಶ್ವರಿ ದೇಶಪಾಂಡೆ ಇತ್ತೀಚೆಗೆ ಹಿಂದಿ ಹಾಗೂ ಮರಾಠಿ ಚಿತ್ರವೊಂದರಲ್ಲಿ ನಟಿಸಿದ್ರು. ರಜೆಯ ಪ್ರಯುಕ್ತ ಇಬ್ಬರು ಸೆಪ್ಟೆಂಬರ್ 15ರಂದು ಗೋವಾಕ್ಕೆ ತೆರಳಿದ್ರು. ಅರ್ಪೋಲಾರ್ ಹಳ್ಳಿಯ ಕಿರಿದಾದ ರಸ್ತೆಯಲ್ಲಿ ತೆರಳುತ್ತಾ ಇದ್ದಾಗ ನಿಯಂತ್ರಣ ತಪ್ಪಿದ ಕಾರು ಕಂದಕಕ್ಕೆ ಉರುಳಿ ಬಿದ್ದಿದೆ. ಈ ವೇಳೆ ಕಾರು ಒಳಗಡೆಯಿಂದ ಲಾಕ್ ಆಗಿರುವ ಪರಿಣಾಮ ಇಬ್ಬರು ಕೂಡ ಸಾವನ್ನಪ್ಪಿದ್ದಾರೆ. ಐಶ್ವರಿ ಹಾಗೂ ಶುಭಂ ಕಳೆದ ಕೆಲ ವರ್ಷಗಳಿಂದ ಪರಿಚಯವಿದ್ರು. ಮುಂದಿನ ತಿಂಗಳು ನಿಶ್ಚಿತಾರ್ಥ ಮಾಡಿಕೊಳ್ಳಬೇಕಾಗಿತ್ತು. ಇದರ ಮಧ್ಯೆ ಈ ದುರ್ಘಟನೆ ನಡೆದಿದೆ. ಘಟನೆಯಿಂದಾಗಿ ಕುಟುಂಬದ ಸದಸ್ಯರು ಹಾಗೂ ಸ್ನೇಹಿತರಿಗೆ ದೊಡ್ಡ ಆಘಾತವಾಗಿತ್ತು. ಗೋವಾ ಪೊಲೀಸರು ದೂರು ದಾಖಲು ಮಾಡಿಕೊಂಡಿದ್ದಾರೆ.